ಸೂರ್ಯ, ನಿನ್ನ ಈ ಸಹಾಯ ಸಹಕಾರಕ್ಕೆ ನಾನ್ಯಾವತ್ತೂ ಚಿರಋಣಿಯಾಗಿದ್ದೇನೆ. ಎಂತಹ ಮಾತನಾಡುತ್ತಿರುವ ಗೆಳೆಯ, ಸ್ನೇಹಿತರ ನಡುವೆ ಋಣದ ಮಾತೇಕೆ? ನೀನು ಏನೋ ಹೇಳದಿದ್ದರೂ ಈ ಪಲ್ಲವಿಗೆ ಹೇಳು. ನಿನ್ನ ಬಿಡುಗಡೆಗೆ ಇವಳ ದೈವಭಕ್ತಿ ಹಾಗೂ ಹಣದ ಸಹಕಾರವೇ ಕಾರಣ. ಥ್ಯಾಂಕ್ಸ್ ಪಲ್ಲವಿ. ಆದರೆ ಸೂರ್ಯ, ನನ್ನ ಮನೆತನವನ್ನು ಈ ಪರಿಸ್ಥಿತಿಗೆ ತಂದ ಆ ಹರಾಮ್ ಕೋರರನ್ನು ಹಿಡಿದು ತಂದು ನಮ್ಮ ತೆಂಗಿನ ತೋಟದಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ನಾ ಮೆಟ್ಟುವ ಮೆಟ್ಟಿಲಿನ ಸರ ಮಾಡಿ ನಮ್ಮೂರಿನ ಅಗಿಸಿ ಬಾಗಿಲಿಗೆ ನೇತು ಹಾಕಿದಾಗಲೇ ನನಗೆ ಸಮಾಧಾನ. ಆ ಘಾತುಕತನ್ನ ತಾಯಿ ಗರ್ಭದಲ್ಲಿ ಅವಿತು ಕುಳಿತಿದ್ರು ಕೂಡ ಈ ಸೂರ್ಯ ಹುಲಿಯನ್ನು ನೋಡಿ ಸುಮ್ಮನೆ ಬಿಡುವುದಿಲ್ಲ. ರೈತ ಸುಮ್ಮನಿದ್ದರೆ ಸಮೃದ್ಧಿ, ರಚ್ಚಿ ಗೆದ್ದರೆ ರಣಕಹಳಿ. ಸತ್ಯವಾದ ಮಾತನ್ನೇ ಹೇಳಿದೆಯಾ ಗೆಳೆಯ. ಈ ರೈತರನ್ನ ಎದುರು ಹಾಕಿಕೊಂಡು ಬದುಕುವುದು ಅಷ್ಟು ಸುಲಭವಲ್ಲ. ಈ ಜೋಡಿ ಹುಲಿಗಳು ಕಾಲು ಕೆದರಿ ನಿಂತ್ರೆ ಎದುರಾಳಿ ಎದೆಯಲ್ಲಿ ನಡುಕ ಹುಟ್ಟಬೇಕು. ಆದರೆ ಸೂರ್ಯ, ನಾನು ಜೈಲಿನಿಂದ ಬಿಡುಗಡೆಯಾಗಿ ಬಂದಾಗಿನಿಂದಾನು ನನ್ನನ್ನು ಹುಡುಕುತ್ತಿದ್ದೇನೆ. ಅವರೀಗ ಎಲ್ಲಿದ್ದಾರೋ ಹೇಗಿದ್ದಾರೋ ನನಗಂತೂ ಒಂದು ತಿಳಿಯುತ್ತಿಲ್ಲ ಗೆಳೆಯ. ನಾನು ಅವರನ್ನೇ ಹುಡುಕುತ್ತಾ ಇದ್ದೇನೆ. ನೀನು ಪಲ್ಲವಿಯನ್ನು ಕಳಿಸಿ ಬಾ, ನಾನು ಅಷ್ಟರಲ್ಲಿ ಅವ್ರು ಹುಡುಕಿಕೊಂಡು ಬರ್ತೇನೆ. ಆಯ್ತು ಗೆಳೆಯ, ಹೋಗಿ ಬಾ. ಪಲ್ಲವಿ, ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ಈ ನನ್ನ ಗೆಳೆತನವನ್ನು ಮರೆತು ಬಿಡು ಎಂದು. ಹುಲಿಯ, ಎಷ್ಟು ಸುಲಭವಾಗಿ ಹೇಳ್ತಾ ಇದೆಯಲ್ಲ ನನ್ನನ್ನ ಮರೆತು ಬಿಡು ಅಂತ. ನನ್ನ ದೇಹದ ಉಸಿರಲ್ಲಿ, ನನ್ನ ರಕ್ತ ಕಣಕಣದಲ್ಲಿಯೂ ನಿನ್ನ ನಾಮವೇ ತುಂಬಿರುವಾಗ ಹೇಗೆ ಮರೆಯಲು ಸಾಧ್ಯ? ಪಲ್ಲವಿ, ಸ್ವಾತಂತ್ರ್ಯ ಹೋರಾಟಗಾರರ ಮನೆತನದಲ್ಲಿ ಹುಟ್ಟಿದ ವೀರ ಪುರುಷ ನಾನು. ನನ್ನ ತಂದೆ ತಾಯಿಗಳ ಹಾಗೆ ಈ ಸಮಾಜ ಮತ್ತು ರೈತರಿಗಾಗಿ ಮುಡಿಪಾಗಿಟ್ಟಿದ್ದೇನೆ ನನ್ನ ಜೀವನ. ಹುಲಿಯ, ನಮ್ಮಿಬ್ಬರ ಪ್ರೀತಿ ಇಂದು ನಿನ್ನೆದಲ್ಲ, ಚಿಕ್ಕಂದಿನಿಂದಲೂ ಬೆಳೆದು ಮೊಳಕೆಯಾಗಿ ಬೆಳೆದು ದೊಡ್ಡ ಹೆಮ್ಮರವಾಗಿದೆ. ನೋಡು ಹುಲಿಯ, ಆಯ್ತು ಪಲ್ಲವಿ, ನಿಲ್ಲಿಚ್ಚೆ ಅಂತ ಆಗಲಿ, ಹೋಗೋಣವೇ? ಹೋಗುವುದಕ್ಕಿಂತ ಮುಂಚೆ ಅಂದು ಕಡಿತಿದ್ದ ಪ್ರೇಮದ ಕಾಣಿಕೆ ಎಂದು ಕೊಡ್ತೀಯ? ಖಂಡಿತ ಕೊಡ್ತೀನಿ ಪಲ್ಲವಿ. ಪಲ್ಲವಿ, ವಜ್ರದ ಗೋಡೆ ಇರಲಿ, ಸಾವಿರ ಸೈನ್ಯವೇ ಬರಲಿ, ಬ್ರಹ್ಮಾಂಡವೇ ವೈರಿಯಾಗಿ ಕಾಡಲಿ, ನಾ ಅದನ್ನೆಲ್ಲವನ್ನು ಮೆಟ್ಟಿ ಸಿಂಧೂರ ಹಚ್ಚುವೆ ನಿನ್ನ ಮನದಲ್ಲಿ ಮನಸಾಕ್ಷಿಯಾಗಿ. ಸಂಕೋಚಿಸಿದರು ಪಲ್ಲವಿ, ಭಾವನೆ ಎಂಬ ತಾಳಿದರ ಹೊಸೆದು ಪ್ರೀತಿ ವಿಶ್ವಾಸವೆಂಬ ಮಾಂಗಲ್ಯವನ್ನು ಕಾಣಿಕೆಗೆ ತಂದಿರುವೆ. ಮೇಲಿರುವ ಆಕಾಶವೇ ನಮಗೆ ಚಪ್ಪರ, ಹಕ್ಕಿಗಳ ಚಿಲಿಪಿಲಿ ನಾದಮಯವೇ ನಮಗೆ ಗಟ್ಟಿ ಮೇಳ. ಈ ಕಥೆಯನ್ನು ಕೇಳುವ ಪ್ರೇಕ್ಷಕ ಅಭಿಮಾನಿಗಳೇ ಎನ್ನ ಗುರು ಹಿರಿಯರು, ನನ್ನ ನಿನ್ನ ಪ್ರೇಮದ ಕಾಣಿಕೆನೆ ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ. ಹುಲಿಯ, ಈ ಭಾಗ್ಯಕ್ಕಾಗಿಯೇ ನಾ ಇಷ್ಟು ದಿನದಿಂದ ಕಾದು ಕುಳಿತಿದ್ದೆ. ನನಗೆ ಆಶೀರ್ವಾದ ಮಾಡು. ಧನ್ಯಳಾದೆ ಹುಲಿಯ, ಧನ್ಯಳಾದೆ. ನೋಡು, ಈ ಬಣ್ಣದ ಚಿಟ್ಟೆಯ ಝೀಂಕಾರದಲ್ಲಿ ನಿನಗೇನು ಅನ್ನಿಸ್ತಾ ಇಲ್ವಾ? ಮಧುವನ ಗಿತ್ತೆಯಂತೆ ಅಲಂಕೃತಗೊಂಡ ಈ ಪ್ರಕೃತಿಯ ಸೊಬಗಿಗೆ ಮನಸೋತ ಭಾಸ್ಕರನು ನಿದ್ರೆಯಿಂದ ಎದ್ದು ಬಂದದ ದೃಶ್ಯವಿದು. ಇಂತಹ ಸುಂದರ ಮನೋಹರ ಸಮಯದಲ್ಲಿ ನಿನ್ನ ಅಪೇಕ್ಷೆಯನ್ನು ನನಗೆ ಅರ್ಥವಾಯ್ತು ಚಿನ್ನ. ಮತ್ತೇಕೆ ತಡ? ನನ್ನ ಹಾಡಿಗೆ ಪುಷ್ಪ ನೀನ್ ಹಾಕ್ಬಾರ್ದ? ಪಲ್ಲವಿ, ನಿನ್ನ ಸಂತೋಷ ನನ್ನ ಸಂತೋಷ.